ಪ್ರಪಂಚ ತುಂಬ ದೊಡ್ಡದು. ಆದರೂ ನಾವು ಪ್ರೀತಿಸೋರ ಮುಂದೆ ನಮಗೆ ಬೇರೆ ಪ್ರಪಂಚನೇ ಕಾಣಿಸಲ್ಲ. ನನಗೆ ಗೊತ್ತಿಲ್ಲ, ಆದರೂ ನಿಮ್ಗೊಂದು ಸ್ಟೋರಿ ಹೇಳ್ತೀನಿ ನೋಡಿ. ಮಿಸ್ ಯು ಲಾಟ್. ಚಂದ್ರನ ಹೊಳಪನು ಉಡುಗೊರೆಯಾಗಿ ತೆಗೆದುಕೊ ನೀನು, ಯಾಕೆಂದರೆ ಬರ್ತಡೆ ನಿನ ಬರ್ತಡೆ ನಿನ ಬರ್ತಡೆ, ಎಂದೆಂದಿಗೂ ನಗುತ್ತಿರು ನೀ ನಗುತ್ತಿರು ನೀ ನಗುತ್ತಿರು, ತುಂಬಿರಲಿ ಹರುಷವು ಪ್ರತಿ ವರ್ಷವೂ ಪ್ರತಿ ನಿಮಿಷವೂ. ಜೀವ, ನಾನು ಸಾಯೋವರೆಗೂ ನಿನ್ನ ಜೊತೆ ಹೀಗೆ ಇರ್ತೀಯಲ್ವಾ? ಹೇ ಲೂಸ್, ಸಾಯೋ ಮಾತೆಲ್ಲ ಯಾಕೆ ಆಡ್ತೀಯ? ನೀನು ಸತ್ರೆ ನಾನು ಬದುಕಿರ್ತೀನಿ ಅಂದ್ಕೊಂಡಿದ್ಯಾ? ನಮ್ಮಿಬ್ರ ಮಧ್ಯೆ ಯಾರೇ ಅಡ್ಡ ಬಂದರೂ ನಾನು ನಿನ್ನ ಬಿಟ್ಕೊಡಲ್ಲ. ಒಂದು ಮಳೆ ಬೆಲ್ಲು ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬಾ ಸೊಗಸಾಗಿ ಏನನು ಮಾತಾಡಿವೆ. ಲೇ ಜೀವು, ನೀನಂದ್ರೆ ನಿಂಗೆ ಎಷ್ಟಿಷ್ಟ ಅಂತ ಗೊತ್ತು ತಾನೆ, ಆದರೂ ಈ ಮಾತು ಕೇಳ್ತೀಯಲ್ಲ. ಬಂಗಾರು, ಒಂದು ಪಪ್ಪಿ ಕೊಡು ಬಂಗಾರು. ಓಕೆ, ಒಂದು 5 ಮಿನಿಟ್ಸ್ ಬಂದೆ. ಬಾಯ್. ಏನೋ ಮಗ ಈಗ ಮಾಡ್ತಾ ಇದ್ಯಾ? ನಾನೇನೋ ಮಾಡಿದೆ ನಿಂಗೆ? ನಿಮ್ಮ ಅಪ್ಪ ಅಮ್ಮ ನೀನು ಚೆನ್ನಾಗಿರ್ಲಿ ನೀನು ಚೆನ್ನಾಗೋದ್ಲಿ ಅಂತ ಎಷ್ಟೋ ಕಷ್ಟಪಟ್ಟು ದುಡ್ಡು ಕಳ್ಸಿದ್ರೆ ನೀನೇನೋ ಹುಡುಗಿರಿಂದ ಸುತ್ತಾಡ್ಕೊಂಡು ಹುಡುಗಿ ಖರ್ಚು ಮಾಡ್ತಾ ಇದೀಯಾ, ಅದರಲ್ಲೂ ಸಾಲ ಬೇರೆ ಮಾಡ್ಕೊಂಡಿದ್ಯಾ. ಏ ಮಚಾ, ಈ ಹುಡುಗಿಯರು ನಮ್ಮ ಜೇಬಲ್ ದುಡ್ಡಿರೋರ್ಗು ಮಾತ್ರ ಅಷ್ಟೇ ಮಚಾ. ನಮ್ಮ ಜೇಬಲ್ ದುಡ್ಡು ಖಾಲಿ ಆಗ್ತಿದ್ದಂಗೆ ನಮ್ಮ ಪ್ರೀತಿನ ಸಾಯಿಸ್ಬಿಟ್ಟು ಹೊರಟೋಗ್ಬಿಡ್ತೀವಿ. ಸಾಕು ಸುಮ್ಮನಿರೋ. ನಿಮ್ಗೇನಾರ ಗೊತ್ತು ಅವಳ ಬಗ್ಗೆ? ಅವಳ ಮಗು ಥರ ಕಣೋ. ಅವಳು ನನ್ನ ಎಷ್ಟು ಇಷ್ಟಪಡ್ತಾಳೆ ಗೊತ್ತಾ? ನೀವಲ್ಲದೆ ಬೇರೆ ಯಾವ್ದಾರು ಅವಳ ಬಗ್ಗೆ ಎಷ್ಟು ಚೀಪಾಗಿ ಮಾತಾಡಬೇಕಾಗಿತ್ತು. ಹಾಯ್ ಜೀವ, ಎಲ್ಲಿದ್ಯಾ? ನಾನು ಆಗ್ಲೇ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಓ ಸಾರಿ, 5 ಮಿನಿಟ್ಸಲ್ಲಿ ಬರ್ತೀನಿ. ಓಕೆ ಸರಿ. ನಾಳೆ ಕೊಡ್ತೀನಿ. ಎಷ್ಟು ಹೇಳಿದ್ರು ಕೇಳಲ್ಲ, ದಿನ ಇದೇ ಆಗೋಯ್ತು. ನೀನ್ ಯಾವಾಗ್ಲೂ ಲೇಟೆ ನೋಡು. ಮೂವಿ ಆಗ್ಲೇ ಸ್ಟಾರ್ಟ್ ಆಗಿದೆ. ಸಾರಿ, ಬಾ. ಆ ಮನೇಲಿ ದೆವ್ವ ಇದೆ, ಅವನ ಮೈ ಮೇಲೆ ದೆವ್ವ ಬರ್ತಾ ಇದೆ. ಅಲ್ವೋ, ಮೂವಿಗೆ ಬರ್ಬೇಕಾದ್ರೆ ಲೇಟಾಗಿ ಬಂದೆ, ಈಗ ಹೋಗ್ಬೇಕಾದ್ರೆ ಲೇಟಾಗಿ ಕರ್ಕೊಂಡು ಹೋಗ್ತಿದ್ಯಾ ಎಲ್ಲ ಹೋದ್ಮೇಲೆ. ಥೂ, ಇವನ್ಯಾಕಪ್ಪ ಬಂದ ಇಲ್ಲಿ? ನೋಡು ಮಗ, ಇವನ್ನ ನಿನ್ನ ಹತ್ರ ಇಸ್ಕೊಂಡಿರೋ ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದ್ರು ಹುಡ್ಗಿರ್ ಕಟ್ಕೊಂಡು ಪಿಕ್ಚರ್ ಬೇರೆ ಬಂದವನೆ. ಏನೋ ಫ್ರೆಂಡು ಅಂತ ದುಡ್ಡು ಕೊಟ್ರೆ ನನಗೆ ಇಟ್ಟಲ್ಲ. ನೀನು ಯಾವಳಂಗೆ ಕರ್ಕೊಂಡು ಎಲ್ಲಿಗೆ ಬೇಕಾದ್ರೂ ಹೋಗು, ನನ್ನ ದುಡ್ಡು ಬರೋವರೆಗೂ ನನ್ನ ಹತ್ರ ಇರಲಿ. ಬಾರ. ಹೇ ಮಚ್ಚ, ಲವ್ ಮಚ್ಚ, ಜೀವೋ, ಏ ಜೀವೋ ಜೀವೋ, ಇನ್ನೊಂದ್ಸತಿ ನಿನ್ ಮುಖ ತೋರಿಸ್ಬೇಡ. ಜೀವ ಪ್ಲೀಸ್, ಜೀವ ರಂಗಲ್ಲ ಜೀವ. ಈಗ್ಲೇ ಇಷ್ಟು, ಇನ್ನೇನಾದ್ರೂ ಮದ್ವೆ ಆಗಿದ್ದಿದ್ರೆ ಅಷ್ಟೇ.
ಗುಡ್ ಬೈ. ಜೀವ ಜೀವ ಯಾರು ಕೊಡ್ತಾರೆ? ಹಾಂ, ಅವ್ನು ಕೊಡ್ತಾನಾ? என்ன? ಸಾರಿ, ಇಟ್ಸ್ ಓಕೆ. ನೀವೇನಿಲ್ಲಿ? ಅದು ಮೂವಿ ನೋಡಕ್ ಬಂದಿದ್ದೆ. ನೀವು? ರೀ, ಈ ಥಿಯೇಟ್ರ್ ನಮ್ಮದೇ ರೀ. ಓ, ಸರಿ ಬನ್ನಿ, ಡ್ರಾಪ್ ಮಾಡ್ತೀನಿ. ಹಾಂ. ಟ್ಯೂನ್ ಅನ್ನು ಕಾಪಿ ಮಾಡಲು ಸ್ಟಾರ್ ಅನ್ನು ಒತ್ತಿರಿ. ಶಿಟ್. ಮಾಡುತ್ತಿರುವ ಚಂದಾದಾರರು ಪ್ರಸ್ತುತ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ನಂತರ ಲವ್ ಅಂದ್ರೆ ನೋವು, ಕಷ್ಟ ನಷ್ಟ ಇದ್ದರೆ ಯಾಕೆ ಬೇಕಿ ವನವಾಸ. ಮಗ, ನಾನು ಹಿಂಗೆ ಅವತ್ತೇ ಹೇಳ್ದೆ, ಈ ಹುಡುಗಿಯರು ನಮ್ಮ ಹತ್ರ ದುಡ್ಡಿರೋರ್ಗು ಮಾತ್ರ ಅಷ್ಟೇ. ಈಗಾಗಲೇ ಅವಳು ಯಾವನಿಂದೆ ಸುತ್ತಾಡ್ತಿದ್ದಾಳೋ ಏನೋ. ಹೇಯ್, ನಾನು ನಿಮ್ಗೆ ಅವತ್ತೇ ಹೇಳಿದ್ದೀನಿ ಅವಳ ಬಗ್ಗೆ ಚೀಪಾಗಿ ಮಾತಾಡಬೇಡಿ ಅಂತ. ಅವಳು ಬರ್ತಾಳೆ, ಬಂದೇ ಬರ್ತಾಳೆ, ನನಗೆ ಮೋಸ ಮಾಡಲ್ಲ. ಏಯ್, ಸಾಕು ಸುಮ್ಕೇರೋ. ಅವಳು ಇನ್ನೊಬ್ಬನೇ ಸುತ್ತಾಡ್ತಿರೋದು ನಾವೇ ನೋಡಿದೀವಿ. ಪವನ್, ಇದು ನಿನ್ಗೋಸ್ಕರ. ನನಗಿದೆಲ್ಲ ಬೇಡ. ಮತ್ತೆ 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 ಹೇ, ಹೊರಡೋಣ. ಏಯ್, ಎತ್ತೋ ಕಾಲು. ಲೋ ಡಿಜೆ. ಟ್ಯೂನ್ ಅನ್ನು ಕಾಪಿ ಮಾಡಲು ಸ್ಟಾರ್ ಅನ್ನು ಒತ್ತಿರಿ. ಕರೆ ಮಾಡುತ್ತಿರುವ ಚಂದಾದಾರರು ಪ್ರಸ್ತುತ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ನಂತರ ಪುನಃ ಕರೆ ಮಾಡಿ. ಮಿನಿಟ್ಸ್ ಬಂದೆ. ಹಾಂ ಹಾಂ, ಬಂದೆ ಬಂದೆ.
ಹಲೋ. ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ? ಇಲ್ಲ, ನೀನು ಮರ್ತಿರೋದನ್ನ ಜ್ಞಾಪಿಸ್ತಾ ಇದ್ದೀನಿ. ಅದೆಲ್ಲ ನನಗೆ ಗೊತ್ತಿಲ್ಲ. ಮೊದಲು ನನ್ನ ಫೋಟೋಸ್ ಡಿಲೀಟ್ ಮಾಡು ಅಷ್ಟೇ. ಸೂಪರು ನೀನು. ನಾನು ಸೂಪರೇ. ಜೀವು ಗ್ರೇಟೋ ನೀನು. ಅವತ್ತೇನಂದೆ, ಹ್ಮ್. ನೀನು ಸತ್ತರೆ ನಾನು ಬದುಕಿರ್ತೀನ. ನಮ್ಮ ಮಧ್ಯೆ ಯಾರೇ ಅಡ್ಡ ಬಂದರೂ ನಾನು ಬಿಟ್ಕೊಳ್ಳೋದ ಅಂತಿದ್ದಲ್ಲೇ. ಅವಳ ಮಗು ಥರ ನಂಗೆ ಮೋಸ ಮಾಡಲ್ಲ, ಬತ್ತಾಳೆ ಅಂತ ಕಾಯ್ತಾ ಇದ್ನಲ್ಲೇ. ನಾನು ಹಾಗೆ ಮಾಡಿದ್ರು ಬೇರೆ ಹುಡುಗನ ಲವ್ ಮಾಡಕ್ಕೆ ನಿನಗೆ ಹೆಂಗೆ ಮನ್ಸು ಬಂತು? ಹೆಂಗೆ ಮನ್ಸು ಬಂತು? ಏ ಜೀವ, ನೀನು ಇಲ್ಲದೆ ನಾನು ಬದುಕಿರ್ತೀನಿ ಅಂತ ಅಂದ್ಕೊಂಡಿದ್ದೇನೆ. ಹಾಗಾದ್ರೆ ನೀನು ಫಸ್ಟ್ ಸಾಯಿ, ಆಗ್ಲಾದ್ರೂ ನಾನು ನೆಮ್ಮದಿಯಾಗಿರ್ತೀನಿ. ಸಾಯೋಕ್ಕಿಂತ ಮುಂಚೆ ಫಸ್ಟ್ ನನ್ನ ಫೋಟೋಸ್ ಡಿಲೀಟ್ ಮಾಡು. ಕೊನೆಗೂ ನನ್ನ ಫ್ರೆಂಡ್ಸ್ ಹೇಳಿದ್ದೆ ನಿಜ ಮಾಡ್ಬಿಟ್ಟೆ ಅಲ್ಲ. ನನ್ನ ಸಾವಲ್ಲೂ ನಿನ್ನ ಸೇಫ್ಟಿ ನೋಡ್ಕೋತಿದ್ಯಾ. ಮುಂದಿನ ಜನ್ಮ ಅಂತ ಒಂದಿದ್ರೆ. ಮುಂದಿನ ಜನ್ಮದಲ್ಲಿ ನಾನು ನೋಡ್ಕೊತೀಯಾ? ಇಲ್ಲ, ನನ್ನ ಫ್ಯಾಮಿಲಿ ನೋಡ್ಕೊಂಡು ಇದ್ಬಿಡ್ತೀನಿ. ನಾನು ಸತ್ತ ಮೇಲೆ ಗೊತ್ತಾಗುತ್ತೆ ವಿರಾಟ್ ಇದ್ದಿದ್ರೆ ಹೇಗೆ ನೋಡ್ಕೋತಾ ಇದ್ದ, ಅವ್ನು ಎಷ್ಟು ಪ್ರೀತಿ ಮಾಡ್ತಿದ್ದ ಅಂತ. ನಾನು ಹಾಗೆ ಅನ್ಕೊತೀನಿ ಅನ್ಕೊಂಡಿದ್ಯಾ? ಇಂಥನ್ನೆಲ್ಲ ನಾನು ತುಂಬ ನೋಡ್ಬಿಟ್ಟಿದ್ದೀನಿ. ಸಾಯೋರು ಯಾರು ಹೇಳ್ಬಿಟ್ಟು ಸಾಯಲ್ಲ. ಡ್ರಾಮಾ ಸಾಕು, ಫಸ್ಟ್ ನನ್ನ ಫೋಟೋಸ್ ಡಿಲೀಟ್ ಮಾಡು. ನಾನು ಡ್ರಾಮಾ ಮಾಡ್ತಾ ಇದ್ದೀನಾ? ಸರಿ ಕಣೋ, ದಿನ ನೀನು ನೆನಪಲ್ಲೇ ಸಾಯೋದ್ಕಿಂತ ಇವತ್ತೊಂದೇ ದಿನ ಸತ್ತೋಗ್ತೀನಿ. ಓಕೆ ಜೀವ, ಮಿಸ್ ಯು ಲಾಟ್. ನೀನು ಹೇಗಾದ್ರೂ ಸಾಯಿ, Bye. ಫಸ್ಟ್ ನನ್ನ ಫೋಟೋಸ್ ಡಿಲೀಟ್ ಮಾಡು. ಹಲೋ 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 ಹಲೋ. ಜೀವ, ದೊಡ್ಡವ್ರು ಹೇಳ್ತಿದ್ರು ಪ್ರೀತಿ ಕಣ್ಣಿಲ್ಲ ಅಂತ. ನಿಜ, ಆದರೆ ಅದಕ್ಕೆ ಹೃದಯದ ಭಾವನೆಗಳಿವೆ. ನಮ್ಮ ಕಣ್ಣಲ್ಲಿ ತುಂಬಿರೋ ಪ್ರೀತಿನ ಮರಿಬೋದು, ಆದರೆ ಹೃದಯದಲ್ಲಿ ತುಂಬಿರೋ ಪ್ರೀತಿನ ಮರೆಯೋಕ್ಕಾಗಲ್ಲ. ಯಾಕೆ ಗೊತ್ತಾ? ನಾವು ಕಣ್ಣಿಲ್ಲದೆ ಬದುಕ್ಬೋದು, ಆದರೆ ಹೃದಯ ಇಲ್ಲದೆ ಬದುಕೋಕ್ಕಾಗಲ್ಲ. ಈ ಪ್ರೀತಿ ಅನ್ನೋದು ಹೃದಯದ ಬಡ್ತ ಆಗಿರಬೇಕೇ ಹೊರತು ಆ ಹೃದಯದ ಬಡ್ತ ನಿಲ್ಲಿಸೋ ವಸ್ತು ಆಗಿರಬಾರ್ದು. ಫ್ರೆಂಡ್ಸ್, ಸಾಧ್ಯವಾದಷ್ಟು ನಿಮ್ಮ ಪ್ರೀತಿನ ನೀವು ಉಳಿಸ್ಕೊಳ್ಳಿ. ಹಾಗಿಲ್ಲ ಅಂದರೆ ನಿಮ್ಮ ಹೃದಯದ ಯಾವುದೋ ಒಂದು ಮೂಲೆಯಲ್ಲಿ ಬಚ್ಚಿಟ್ಬಿಡಿ, ಆದರೆ ಸಾಯೋ ನಿರ್ಧಾರ ಮಾಡಬೇಡಿ. ಇಂತಿ ನಿಮ್ಮ ಪ್ರೀತಿಯ ಪವನ್.